ಗ್ರಾಹಕರೇ, ಇದನ್ನು ಕನಕಪುರ ಟೌನ್ನಲ್ಲಿರ್ತಕ್ಕಂಥ ನಮ್ಮ ದೇಸಿ ವಾಷಿಂಗ್ ಮಿಷಿನ್ನ ಹಳೆಯ ಗ್ರಾಹಕರ ನಂಬರ್ನ ಭೇಟಿ ಮಾಡ್ತಾಯಿದ್ದೀನಿ. ಅವರ ಅನುಭವ ಕೇಳೋಣ. ನಮಸ್ಕಾರಮ್ಮ, ನಮ್ಮ ಹೆಸರು ಗೊತ್ತಾಗಲಿಲ್ಲಮ್ಮ. ಶ್ವೇತಾ. ಇವರು ಯಾರು? ನಮ್ಮಮ್ಮ. ಓ, ನಿಮ್ಮಮ್ಮರಾ? ಹಾಂ, ಓಕೆ. ಶ್ವೇತಾ ಅವರೇ, ಈ ದೇಸಿ ವಾಷಿಂಗ್ ಮಿಷಿನನ್ನು ತಗೊಂಡಿದ್ದೀರಿ, ಎಷ್ಟು ದಿವಸ ಆಯಿತು ಶ್ವೇತಾ ಅವರೇ? 5 ತಿಂಗಳಾಯಿತು ಸರ್. ಓ, 5 ತಿಂಗಳಾಯಿತು. ಓಕೆ. ಈಗ ಏನಿದೆ, ಈಗ ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಯಾವ ಥರ, ಏನು ಕೆಲಸ ಯಾವ ಥರ ಮಾಡ್ತಿದೆ, ಏನು ಇವಾಗ ಯಾವ ಥರ ಕೆಲಸ ಮಾಡುತ್ತೆ, ಏನು? ಇದು ಕತ್ತದ ಪಟ್ಟಿ ಕಲರ್ ಪಟ್ಟಿ ಏನು ಉಜ್ಜು ಹಾಕುವಂಗಿಲ್ಲ, ಹೋಗುತ್ತೆ ಕೊಳೆ. 3 ನಿಮಿಷ 5 ನಿಮಿಷ 10 ನಿಮಿಷ ಸಾಕು, ಜಾಸ್ತಿ ನಿಮಿಷ ಏನು ತಗೊಳ್ಳೋದಿಲ್ಲ. ಬೇಕಾದ್ರೆ ಎಲ್ಲಿಗೆ ಬೇಕಾದ್ರೂ ತಗೊಂಡು ಹೋಗ್ಬೋದು, ಭಾರ ಏನಿಲ್ಲ. ಕೊಳೆ ಚೆನ್ನಾಗಿ ಹೋಗುತ್ತೆ. ನೀರೇನು ಕಮ್ಮಿ ಅವಶ್ಯ, ನೀರು ಜಾಸ್ತಿ ಅವಶ್ಯಕತೆ ಏನಿಲ್ಲ. ನೀರು ನಿಮ್ಮ ಮನೇಲಿ ಇದಿದೆಯಾ? ನಲ್ಲಿ ಇದೆಯಾ? ನಲ್ಲಿ ವ್ಯವಸ್ಥೆ ಇದೆಯಾ? ಕೊಳ ಇಲ್ಲ. ನೋಡ್ರಿ ಗ್ರಾಹಕರೇ, ಈ ಚೌರಿಗೆನೆಲ್ಲ ತೊಯ್ಕೊಂತೀರಿ. ಎಷ್ಟು ಚೌರಿಗೆ ಹಾಕ್ತೀರಿ ಅದರಲ್ಲಿ? 3 ಚೌರಿಗೆ. 3 ಚೌರಿಗೆ ನೀರು ಹಾಕತ್ತೀರಿ. ಹಾಂ. ನೀರು ಅಂದರೆ ಮೇಲೆ ಓವರ್ ಹೆಡ್ ಟ್ಯಾಂಕ್ ಏನಿಲ್ಲ ಮೇಲ್ಗಡೆ ಇದಕ್ಕೆ? ಸ್ನೇಹಿತರೆ ಗಮನಿಸ್ಬೇಕು, ಓವರ್ ಹೆಡ್ ಟ್ಯಾಂಕ್ ಇಲ್ಲ, ಆದ್ರೂ ಕೂಡ ಯೂಸ್ ಮಾಡ್ತಾಯಿದ್ರೆ. ಈಗ 5 ತಿಂಗಳಿಂದ ನಿಮ್ಗೆ ಒಳ್ಳೆ ತೃಪ್ತಿ, ಸಮಾಧಾನ ಆಗಿದೆಯಾ? ಸಮಾಧಾನ ಆಗೈತೆ. ಸ್ನೇಹಿತರೆ ಗಮನಿಸ್ಬೇಕಾದಂಥ ಅಂಶ. ಓಕೆ. ಈಗ ಇದೇ ಥರ ಈಗ ಬೇರೆ ಮಹಿಳೆಯರು ತಗೊಳ್ಬೇಕು ಅಂತ ಇಷ್ಟಪಡ್ತಾ ಇರ್ತಾರೆ. ಹಾಗಾಗಿ ಏನು ಹೇಳಿಕ್ಕೆ ಇಷ್ಟಪಡ್ತಾರೆ ನಿಮ್ಮ ಥರ ಮಹಿಳೆಯರಿಗೆ, ಬೇರೆಯವ್ರಿಗೆ? ಅದೇ ತಗೊಳ್ಳಿ, ಚೆನ್ನಾಗಿದೆ, ಕಮ್ಮಿ ರೈಟು. ಕಡಿಮೆ ಬಾಳಿಕೆ ಬರುತ್ತೆ. ಏನು ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕಿದ್ರೆ ಏನು ಉಜ್ಜು ಹಾಕುವಂಗಿಲ್ಲ. ಗಮನಿಸಬೇಕು ಸ್ನೇಹಿತರೆ, ಕತ್ತಲ ಪಟ್ಟಿ ಕಲರ್ ಪಟ್ಟಿ ಉಜ್ಜಂಗಿಲ್ಲ, ಓವರ್ ಟ್ಯಾಕರ್ ಅವಶ್ಯಕತೆ ಇಲ್ಲ. ಮತ್ತು ಕರೆಂಟ್ ಅದು ಹೇಗೆ? ಕರೆಂಟ್ ಕಮ್ಮಿ ಬರುತ್ತೆ. ಕರೆಂಟು ತುಂಬ ಕಡಿಮೆ ಬರುತ್ತೆ. 4-5 ತಿಂಗಳಿಂದ ಇವರು ಯೂಸ್ ಮಾಡ್ತಾ ಇದ್ದಾರೆ. ಹಾಗಾಗಿ ದೇಸಿ ಎಲ್ಲ ಗ್ರಾಹಕರು ದೇಸಿ ವಸ್ತುಗಳನ್ನ ಕೊಂಡ್ಕೊಳ್ಳೋದ್ರ ಮುಖಾಂತರ ನಮ್ಮ ದೇಸಿ ವಸ್ತುಗಳು ಪ್ರೋತ್ಸಾಹ ಕೊಡಬೇಕು ಅಂತ ಕೇಳ್ಕೊತೀನಿ. ಎಲ್ಲ ದೇಸಿ ಗ್ರಾಹಕರು ನಮಸ್ಕಾರ ಸ್ನೇಹಿತರೆ.